Copyright disclaimer under Section 107 of the Copyright Act 1976. Allowance is made for fair use for purposes such as criticism, comment, news reporting, scholarship, and research. Fair use is a use permitted by copyright statute that might otherwise be infringing. Nonprofit, educational, or personal use tips the balance in. Hi friends, welcome back to my channel. Kaise aap sab main theek hu. Hi friends, hello andaru meerandru kodala. Nenu baagunnanu. Inta aaj mera new parcel aaya hai Keswari channel mein. Maine video upload kiya hai. Aap watch kijiye. और ये नए हैं तो चैनल में सब्सक्राइब कर लीजिए. वीडियो पसंद आए तो एक लाइक कर दीजिए. ये देखिए, ये बहुत ही ज़्यादा क्रंची टेस्टी है. ये वाइट है पूरा. ये सेल स्टोन्स थे, मतलब शेप के हैं. बहुत ही ज़्यादा टेस्टी है. चलिए स्टार्ट करते हैं. Thank you.
इसका टेस्ट बहुत ही ज़्यादा टेस्ट है। मैंने एक्सपेक्ट नहीं किया था इतना ज़्यादा टेस्टी निकलेगा। मैं छोड़ती हूँ, 10 मिनट वेट करके खाऊंगी। सच बोल रही हूँ, बहुत ही ज़्यादा टेस्टी है ये। ये कैसा जानते हैं, मैं हैदराबाद में ना कैट ब्रांड की सिलेट पेंसिल्स खाती थी, तो एज इट इज़ उसी के टेस्ट आ रहे। वो मुझे वो टेस्ट बहुत ही ज़्यादा अच्छा लगता था, एज इट इज़ वही टेस्ट आ रहे हैं। इसमें कलर भी सेम ऐसे ही है, ऐसे ही रहता था दो कलर में। सच्ची मैंने एक्सपेक्ट नहीं किया इतना टेस्टी निकलेगा। उसको थोड़ा देर वेट करती हूँ। जो पतला लेयर है ना, प्रॉपर क्रंची है, ये हार्ड नहीं है, क्रंची है। थोड़ा देर वेट करके उसके बाद मैं इसकी और एक वीडियो बनाऊँगी। बहुत ही ज़्यादा टेस्टी है ये, चला टेस्टी का उंदी, चला चला टेस्टी का उंदी। ఇది హైదరాబాద్లో క్యాడ్బరీ సిలెక్ట్ పెన్సిల్ సేమ్ ఇదే టేస్ట్ వచ్చింది, టూ కలర్స్లో ఉంది. దీన్ని నేను అనుకోలేదు ఇంత టేస్టీ ఉంటుంది. ఈరోజే వచ్చింది ఈ స్టాక్, చాలా చాలా టేస్టీగా ఉంది. థ్యాంక్ యూ సో మచ్ ఫ్రెండ్స్. బాయ్. ये देखिए, इससे काजू बादाम निकलता है, इससे ये ड्राई होने के बाद इससे निकलता है। इसका फल दिखाएंगे अगर गाछ में होगा तो। इसका फल येलो कलर का और रेड कलर का होता है। ये पूरा वो पूरा हमारा ही है। आइए आपको फल दिखाती हूँ। ये देखिए, ये है फल। इसका नीचे बीजा होता है
वो कैशू नट का होता है, काजू बादाम का, ये रेड और ग्रीन का होता है ये फल। देखिए ऊपर में रेड ग्रीन कलर का है। ये फल भी खाते हैं, बहुत टेस्टी होता है। देखो किंगन पड़े सुन, देखिए इससे काजू बादाम निकलता है जलाने के बाद काटने से। देखिए फल सब नीचे गिरा है। ये मतलब पहाड़ के ऊपर जमीन है ना, इसलिए सिर्फ यहाँ पे आम, और ये गर्मी की वजह से आम और ये ही होता है, मतलब काजू बादाम, और कुछ भी नहीं यहाँ पे ज़्यादा उगता है। ये देखिए ये गाछ है, इससे फर्नीचर बनता है। लंबा गाछ दिख रहा है ना, ये गाछ से फर्नीचर बनता है। और ये है ताल गाछ। ಯಾಕೋ ನನಗೆ ಇಂತ ಚೆನ್ನಾಗಿ ನೀನೆ ಆಕಡೆ ಮಾತಾಡಕ್ ಹತ್ತಿರ ಫೋಟೋ ತೆಗ್ದವ್ರಂತ ಸುಳ್ಳು ಹೇಳ್ತಾರೆ ಕಣ್ರಿ ಚಂದ್ರಪಣ್ಣ ಇವ್ರದು ನಮ್ ಶಿವಮೊಗ್ಗ ಚಂದ್ರಪಣ್ಣ ದೂರ ಇಲ್ವೇನ್ರಿ ಮೀನ್ ಬಗ್ಗೆ ಮೀನ್ ಬೇಕಂತ ನೀರಿದ್ಮೇಲೆ ಮೀನ್ ಮತ್ತೆ ನೀರ್ ಸಿಗುತ್ತೆ ಗಂಡನಿಗೆ ವೈಫ್ ಅಲ್ಲ ಅವ್ರಿಗೆ ಅಡುಗೆ ಹಿಡಿತಾರೆ ಅದೇ ನೋಡಿರಿ ಗಂಡನಿ ವೈಫ್ ಅಲ್ಲ ಒಂದ್ ಹೇಳ್ಬೇಕಲ್ವಾ ಮನೇಲೇ ಇರ್ತಾರೆ ಅನ್ಬೇಕು ಮನೇಲೇ ಇರ್ತಾರೆ ಹೌಸ್ ವೈಫ್ ಅಂದ್ರೆ ಅಂದ್ರೆ ಗಂಡನಿಗೆ ಯಾರು ವೈಫ್ ಇದ್ದವ್ರು ಇನ್ನೊಂದು ಫೋನ್ ನಂಬರ್ ಇಟ್ಕೊಂಡಿ ಇನ್ನೊಬ್ಬ
ಕಾರನ್ನ ಸಿಗಾಕಿಸ್ಕೊಂಡು ಹೋಯ್ತಾರೆ. ನೋಡಿ ಇನ್ನೊಂದು ಬೋಟ್ ಹೋಗ್ತೈತಿ, ದೋಣಿ ಬೋಟ್ ಒಳಗೆ ಅಲ್ಲ ಅಂತೇ ಉದರ ಕಾರ್ಯಕ್ಕೆ ಸಾಮಾನ್ಯ ಕಾರ್ಯ ಬೇಕು ಅಲ್ಲಿ ದುನಿಯಾ ಕೊಲೆಕ್ಯಾರೆ ಹಂಗೆ ನಮ್ದು ಕರ್ಕೊಂಡು ಹೋಯ್ತಾರೆ ಕಪ್ಪು. ನಾವು ಹಂಗೆ ಸೋನು ಸ್ಪೀಡ್ ಸದಾರೆ ಸ್ಲೋ ಸುಮ್ಕೊಂಡವ್ರೆ ಬಸ್ ಎಲ್ಲ ತುಂಬಾರ ಅದಕ್ಕೆ ಇದಕ್ಕೂ ಅಷ್ಟೇ ಕಾರು ಬೈಕು ಲಾರಿ ಎಲ್ಲ ತುಂಬಾರ ಇದಕ್ಕೂ ತುಂಬವ್ರೆ ನೋಡಿ ಒಂದು ಎರಡು ಮೂರು ಯಾರು ಬೀಳ್ತಾರ ಬಿಡ್ತಾರ ನನ್ನಂತೂ ಜನ ತಿ Thank you.
ಫೋಟೋ ತೆಗ್ದಾರಂತ ಸುಳ್ಳು ಹೇಳ್ತಾರೆ ಕಣ್ರಿ ಚಂದ್ರಪಣ್ಣ ಇವ್ರದು ನಮ್ ಶಿವಮೊಗ್ಗ ಚಂದ್ರಪಣ್ಣ ದೂರ ಇಲ್ವನ್ರಿ ಮೀನ್ ಎಲ್ಲಿ ಹಿಡ್ಕ ಬರೋಣ ಬಗ್ಗೆ ಮೀನ್ ಬೇಕಂತ ಗಂಡನಿಗೆ ವೈಫ್ ಅಲ್ಲ ಅಡುಗೆ ಹಿಡಿತಾರೆ ಗಂಡನಿಗೆ ವೈಫ್ ಅಲ್ಲ ಒಂದ್ ಹೇಳ್ಬೇಕಲ್ವಾ ಮನೇಲೇ ಇರ್ತಾರೆ ಏನ್ ಬೇಕು ಮನೇಲೇ ಇರ್ತಾರೆ ಹೌಸ್ ವೈಫ್ ಅಂದ್ರೆ ಅಂದ್ರೆ ಗಂಡನಿಗೆ ಯಾರು ವೈಫ್ ಇನ್ನೊಬ್ರು ಇನ್ನೊಂದು ಫೋನ್ ನಂಬರ್ ಇಟ್ಕೊಂಡಿ ಕಾರನ್ನ ಸಿಗಾಕಿಸ್ಕೊಂಡು ಹೋಯ್ತಾರೆ ಈಗ ಆ ಬೋಟ್ ಇನ್ನೊಂದು ನೋಡಿ ಇನ್ನೊಂದು ಬೋಟ್ ಹೋಗ್ತೈತಿ ದೋಣಿ ದೋಣಿ ಬೋಟ್ ಒಳಗೆ ಅಲ್ಲ ಅಂದ್ಬಿಟ್ಟು ಉದರೇ ಕಾರು ಸಾಮಾನ್ಯ ಕಾರ ಬೇಕು ಅಲ್ಲಿ ದುನಿಯಾ ಕೊಲೆಕ್ಕಾರೆ ಹಂಗೆ ನಮ್ದು ಕರ್ಕೊಂಡು ಹೋಗ್ತಾರೆ ಕಪ್ಪು ನಾವು ಹಂಗೆ ಸ್ಪೀಡ್ ಸೆ ಜಾ ರಹಾ ಹೈ ಸ್ಲೋ ಸೆ ಜಾ ರಹಾ ಹೈ ಯೇ ಕೈಸೆ ಜಾ ರಹಾ ಹೈ ಬರಾಬರೀ ಜಾ ರಹಾ ಹೈ ತೇರೆ ಕೋ ಮಾಲ್ ಮೇ ಗಾಡಿ ಉಸ್ಕೋ ಜೈಸಾ ಯೇ ಭೀ ಜಾ ರಹಾ ಹೈ ಪತಾ ದಿಖಾ ನಹೀ ದೇ ರಹಾ ಹಮ್ ಲೋಗ ಉಸ್ಕೋ ಯೇ ಫಾಸ್ಟ್ ಲಗ್ ರಹಾ ಹೈ ಉಸ್ಕೋ ಯೇ ಲೇನಾ ನಮಗೆ ಅವರಿಗೆ ನಮ್ದು ಜನ ನಮ್ ಜಾ ರಹಾ ಹೋಗ್ತೈತೆ ಅವರು ನಮ್ದು ಅವರು ಜಾ ರಹಾ ಹೈ ಉಸ್ಕೋ ಫಾಸ್ಟ್ ಹಮ್ ಜಾ ರಹಾ ಹೈ ಇದಕ್ಕೋಸ್ತೇ ಕಾರು ಬೈಕು ಲಾರಿ ಎಲ್ಲ ತುಂಬವ್ರೆ ಇದಕ್ಕು ಹಿಂದೆ ತುಂಬವ್ರೆ ನೋಡಿ ಒಂದು ಎರಡು ಮೂರು ಫೋಟೋ ತೆಗ್ದಾರಂತ ಸುಳ್ಳು ಹೇಳ್ತಾರೆ ಕಣ್ರಿ ಚಂದ್ರಪಣ್ಣ ಇವ್ರದು ನಮ್ ಶಿವಮೊಗ್ಗ ಚಂದ್ರಪಣ್ಣ ದೂರ ಇಲ್ವನ್ರಿ ಮೀನ್ ಎಲ್ಲಿ ಹಿಡ್ಕ ಬರೋಣ ಬಗ್ಗೆ ಮೀನ್ ಬೇಕಂತ ನೀರ್ ಇದ್ಮೇಲೆ ಮೀನ್ ಸಿಗುತ್ತೆ ಹಿಡಿತಾ ಇರ್ತಾರೆ ಎಲ್ಲಿ ನೀರ್ ಐತಪ್ಪ ಜಾಸ್ತಿ ಗಂಡನಿಗೆ ವೈಫ್ ಅಲ್ಲ ಅಡುಗೆ ಹಿಡಿತಾರೆ ಗಂಡನಿಗೆ ವೈಫ್ ಅಲ್ಲ ಒಂದ್ ಹೇಳ್ಬೇಕಲ್ವಾ ಮನೇಲೇ ಇರ್ತಾರೆ ಏನ್ ಬೇಕು ಮನೇಲೇ ಇರ್ತಾರೆ ಹೌಸ್ ವೈಫ್ ಅಂದ್ರೆ ಅಂದ್ರೆ ಗಂಡನಿಗೆ ಯಾರು ವೈಫ್ ಇನ್ನೊಬ್ರು ಇನ್ನೊಂದು ಫೋನ್ ನಂಬರ್ ಇಟ್ಕೊಂಡಿ ಕಾರನ್ನ ಸಿಗಾಕಿಸ್ಕೊಂಡು ಹೋಯ್ತಾರೆ ಈಗ ಆ ಬೋಟ್ ಇನ್ನೊಂದು ನೋಡಿ ಇನ್ನೊಂದು ಬೋಟ್ ಹೋಗ್ತೈತಿ ದೋಣಿ ದೋಣಿ ಬೋಟ್ ಒಳಗೆ ಅಲ್ಲ ಅಂದ್ಬಿಟ್ಟು ಉದರೇ ಕಾರ ಬೇಕು ಸಾಮಾನ್ಯ ಕಾರ ಬೇಕು ಅಲ್ಲಿ ದುನಿಯಾ ಕೊಲೆಕ್ಕಾರೆ ಹಂಗೆ ನಮ್ದು ಕರ್ಕೊಂಡು ಹೋಗ್ತಾರೆ ಕಪ್ಪು ನಾವು ಹಂಗೆ ಸ್ಪೀಡ್ ಸೆ ಜಾ ರಹಾ ಹೈ ಸ್ಲೋ ಸೆ ಜಾ ರಹಾ ಹೈ ದಿಖಾ ನಹೀ ದೇ ರಹಾ ಅವರಿಗೆ ನಮ್ದು ಜನ ನಮ್ ಜ್ವರ ಹೋಗ್ತೈತೆ ಇದಕ್ಕೋಸ್ತೇ ಕಾರು ಬೈಕು ಲಾರಿ ಎಲ್ಲ ತುಂಬವ್ರೆ ಇದಕ್ಕು ಹಿಂದೆ ತುಂಬವ್ರೆ ನೋಡಿ ಒಂದು ಎರಡು ಮೂರು ಯಾರು ಬೀಳ್ತಾರ ಬಿಡ್ತಾರ ನನ್ನಂತ ಜನ ತೆಗಿಯೋ ಬೀಳ್ಸ್ಕೊಂಡಿ
ಯಾಕೋ ನನಗಿಂತ ಚೆನ್ನಾಗಿ ನೀನೇ ಅಕಡಿಕೆ ಮಾತಾಡಕ್ಕೆ ಹತ್ತಿರ ಮಾತಾಡಿಸ್ಬೇಕು ಫೋಟೋ ತೆಗ್ದಾರಂತ ಸುಳ್ಳು ಹೇಳ್ತಾರೆ ಕಣ್ರಿ ಚಂದ್ರಪಣ್ಣ ಇವ್ರದು ನಮ್ ಶಿವಮೊಗ್ಗ ಹಾಸನ ಚಂದ್ರಪಣ್ಣ ದೂರ ಇಲ್ವೇನ್ರಿ ಮೀನ್ ಎಲ್ಲಿ ಹಿಡ್ಕೊಂಡ್ ಬರೋ ನನ್ ಬಗ್ಗೆ ಮೀನ್ ಬೇಕಂತ ಗಂಡನಿಗೆ ವೈಫ್ ಅಲ್ಲ ಅಡುಗೆ ಹಿಡಿತಾರೆ ಗಂಡನಿಗೆ ವೈಫ್ ಅಲ್ಲ ಒಂದ್ ಹೇಳ್ಬೇಕಲ್ವಾ ಮನೇಲೆ ಇರ್ತಾರೆ ಏನ್ ಬೇಕು ಮನೇಲೆ ಇರ್ತಾರೆ ಹೌಸ್ ವೈಫ್ ಅಂದ್ರೆ ಅಂದ್ರೆ ಗಂಡನಿಗೆ ಯಾರು ವೈಫ್ ಇನ್ನೊಬ್ರು ಇನ್ನೊಂದು ಫೋನ್ ನಂಬರ್ ಇಟ್ಕೊಂಡಿ ಕಾರನ್ನ ಸಿಗಾಕಿಸ್ಕೊಂಡು ಹೋಯ್ತಾರೆ ಈಗ ಆ ಬೋಟ್ ಇನ್ನೊಂದು ನೋಡಿ ಇನ್ನೊಂದು ಬೋಟ್ ಹೋಗ್ತೈತಿ ಬೋಟ್ ಒಳಗೆ ಉದರೇ ಕಾರ ಸಾಮ್ನೆಯ ಕಾರ ಬೇಕು ಅಲ್ಲಿ ದುನಿಯಾ ಕೊಲೆಕ್ಯಾರೆ ಹಂಗೆ ನಮ್ದು ಕರ್ಕೊಂಡು ಹೋಯ್ತಾರೆ ಕಪ್ಪು ನಾವು ಹಂಗೆ ಸೋನು ಸ್ಪೀಡ್ ಸದ ಸ್ಲೋ ಸುಮ್ಕೊಂಡವ್ರೆ ಬಸ್ ಎಲ್ಲ ತುಂಬಾ ಇರೋದಕ್ಕೆ ಇದಕ್ಕೂ ಅಷ್ಟೇ ಕಾರು ಬೈಕು ಲಾರಿ ಎಲ್ಲ ತುಂಬಾವ್ರಿ ಇದಕ್ಕೂ ಹಿಂದೆ ತುಂಬಾವ್ರಿ ನೋಡಿ ಒಂದು ಎರಡು ಮೂರು ಯಾರು ಬೀಳ್ತಾರ ಬಿಡ್ತಾರ ನನ್ನಂತ ಜನ ತಿಗೇ ಸದಿನ ఏది దిగాలి ఆక్టోపస్ ఏది ఇది ಕುಟುಂಬ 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 ಪೂಜಾ ವರ್ತನ ಆಶವಾರ
बंद चेसी नोक्की बोला तो अलाम आटो ला लाइटिंग कम कर दिया, एक तो चश्मा भी भूल गया। नक दीते रात्र बाग नु पद पुल पुल का पद बाबूरा इला तीसन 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 पदा बन पादवे अम्म निबड़ें पिकाक दर जीरा फिगो जच्चु ఇది ఎలిఫెంట్ దగ్గర అనుకో నువ్వు వచ్చావా జచ్చు మమ్మీతో చెట్టు తయారు చేసింది అదంతా తయారు చేసింది అట్టదే అది ఆకులు ప్లాస్టిక్ వేయి ఇది కాదు ఇది కింద నువ్వు మొక్కలు తీసి పెట్టేశావు బాలు టార్జన్ జంగల్ అంత అట్టదేనమ్మ అది అదంత అట్టదే నేను అమ్మ తెస్తున్నాను आपका Oh, my God.
ఉంది నువ్వు చూడరా ఎలారా మా అమ్మ ఉంది ఏది మా అమ్మ చేయి పట్టుకో ఏయ్ ఎలారా चलो आएगा वो जाती है तो जाके उड़ा दीजिए अच्छा
ಯಾರು ಬೀಳ್ತಾರ ಬಿಡ್ತಾರ ನನ್ನಂತ ಜನ ತಿರ್ಗಿ ಯಾರು ಬೀಳ್ತಾರ ಬಿಡ್ತಾರ ನನ್ನಂತ ಜನ ತಿರ್ಗಿ ಯಾಕೋ ನನಗಿಂತ ಚೆನ್ನಾಗಿ ನೀನೇ ಆಕಡೆ ಮಾತಾಡಕ್ಕೆ ಆಗ್ತಿಲ್ಲ ಫೋಟೋ ತೆಗ್ದಾರಂತ ಸುಳ್ಳು ಹೇಳ್ತಾರೆ ಕಣ್ರಿ ಚಂದ್ರಪಣ್ಣ ಇವ್ರದು ನಮ್ ಶಿವಮೊಗ್ಗ ಆಸ್ತ ಚಂದ್ರಪಣ್ಣ ದೂರ ಇಲ್ವನ್ರಿ ಮೀನ್ ಎಲ್ಲಿ ಹಿಡ್ಕ ಬರ ನನ್ ಬಗ್ಗೆ ಮೀನ್ ಬೇಕಂತ ಗಂಡನಿಗೆ ವೈಫ್ ಅಲ್ಲ ಅವ್ರಿಗೆ ಹಿಡಿತಾರೆ ಗಂಡನಿಗೆ ವೈಫ್ ಅಲ್ಲ ಒಂದ್ ಹೇಳ್ಬೇಕಲ್ವಾ ಮನೇಲೇ ಇರ್ತಾರೆ ಹೌಸ್ ವೈಫ್ ಅಂದ್ರೆ ಅಂದ್ರೆ ಗಂಡನಿಗೆ ಯಾರು ವೈಫ್ ಇನ್ನೊಬ್ರು ಇನ್ನೊಂದು ಫೋನ್ ನಂಬರ್ ಇಟ್ಕೊಂಡಿ ಕಾರನ್ನ ಸಿಗಾಕಿಸ್ಕೊಂಡು ಹೋಯ್ತಾರೆ ಈಗ ಆ ಬೋಟ್ ಇನ್ನೊಂದು ನೋಡಿ ಇನ್ನೊಂದು ಬೋಟ್ ಹೋಗ್ತೈತಿ ದೋಣಿ ದೋಣಿ ಬೋಟ್ ಒಳಗೆ ಅಲ್ಲ ಅಂದ್ಬಿಟ್ಟಿದ್ರೆ ಉದರೇ ಕಾರು ಸಾಮ್ನೆಯ ಕಾರು ಅಲ್ಲಿ ದುನಿಯಾ ಕೊಲೆಕ್ಯಾರೆ ಹಂಗೆ ನಮ್ದು ಕರ್ಕೊಂಡು ಹೋಗ್ತಾರೆ ಕಪ್ಪು ನಾವು ಹಂಗೆ ಸ್ಪೀಡ್ ಸೆ ಜಾ ರಹಾ ಸ್ಲೋ ಸೆ ಜಾ ರಹಾ ದಿಖಾ ಅವ್ರಿಗೆ ನಮ್ದು ನಮ್ ಜ್ವರ ಹೋಗ್ತೈತೆ ಇದಕ್ಕೋಸ್ತೇ ಕಾರು ಬೈಕು ಲಾರಿ ಎಲ್ಲ ತುಂಬವ್ರೆ ಇದಕ್ಕೂ ಹಿಂದೆ ತುಂಬವ್ರೆ ನೋಡಿ ಒಂದು ಎರಡು ಮೂರು ತುಂಬ